ದಶಪಥ ಹೆದ್ದಾರಿ ಇತ್ತೀಚೆಗೆ ತಾನೇ ಲೋಕಾರ್ಪಣೆಯಾಯಿತು. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಗೆ ಸಿಕ್ಕಾಪಟ್ಟೆ ವಿಘ್ನಗಳು ಕೂಡ ಪ್ರತಿಭಟನೆಯ ಮೂಲಕ ಈಗಾಗಲೇ ಸಾಕ್ಷಿಯಾಗಿದ್ದನ್ನು ನಾವು ನೀವೆಲ್ಲ ಗಮನಿಸಿದ್ದೀವಿ. ಈಗ ದಶಪಥ ಹೆದ್ದಾರಿಯಲ್ಲಿ ಮತ್ತೆ ಟೋಲ್ ದಂಗಲ್ ಶುರುವಾಗಿದೆ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಹೈ ಡ್ರಾಮಾಗಳು ನಡೀತಾನೆ ಇದ್ದಾವೆ. ಯಾಕೋ ದಿನಗಳೆದಂತೆ ಈ ಹೈ ಡ್ರಾಮಾ ಇಂಟೆನ್ಸಿಟಿ ಜಾಸ್ತಿ ಆಗ್ತಾ ಇದೆ. ಟೋಲ್ ಬಳಿ ನಿಖಿಲ್ ಕುಮಾರ್ ಸ್ವಾಮಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಕಣ್ಮಣಿಕೆ ಟೋಲ್ ಬಳಿ ಜೆ ಡಿ ಎಸ್ ಪ್ರತಿಭಟನೆ ಮಾಡ್ತಾ ಇದೆ. ಟೋಲ್ ಸಂಗ್ರಹಕ್ಕೆ ಜೆ ಡಿ ಎಸ್ನಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ರಸ್ತೆ ಮಧ್ಯೆ ಕುಳಿತು ಪ್ರತಿಭಟನೆ ನಡೆಸ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಮತ್ತು ಅವರ ಅಭಿಮಾನಿಗಳು ಕಾರ್ಯಕರ್ತರು. ಈಗಾಗಲೇ ವಕೀಲರು ಅದರ ಜೊತೆಗೆ ಕರವೇ ಕಾರ್ಯಕರ್ತರು ಕಾಂಗ್ರೆಸ್ ನಾಯಕರು ಮತ್ತು ಆ ಹೆದ್ದಾರಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಂಥ ವಾಹನ ಸವಾರರು ಹಲವರು ಪ್ರತಿಭಟನೆ ಮಾಡಿದ್ದಾರೆ. ಒಂದು ದೊಡ್ಡ ಗೊಂದಲದ ಗೂಡಾಗಿದೆ. ಅರೆ ನಾವೇನೋ ನಮ್ಮ ಎಕ್ಸ್ಪ್ರೆಸ್ ವೇ ಸಿಕ್ಕಾಪಟ್ಟೆ ಚೆನ್ನಾಗಿರುವಂತ ಹೆದ್ದಾರಿ ನಿರ್ಮಾಣ ಮಾಡಿದೀವಿ ಅಂತ ಖುಷಿ ಪಡ್ತಾ ಇದ್ದೀವಿ. ಫ್ರೀಡಮ್ ಆಪಲ್ ಕಲ್ತು ಸೋಪ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಸೋಪ್ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಅಂದ್ರೆ ಏನ್ರಿ ಇವರು ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಅವ್ರಿಗೆ ಅನ್ನಿಸ್ಬೋದು. ಅದನ್ನ ಏನೇ ಸಮರ್ಥನೆ ಮಾಡಿಕೊಂಡ್ರು ಕೂಡ ವಾಸ್ತವ ಚಿತ್ರಣ ಹಿಂಗಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಭ್ರಷ್ಟ ನರೇಂದ್ರ ಮೋದಿಗೆ ಟೋಲ್ ದಂಗಲ್ ಯಾಕೋ ನಿಲ್ಲೋ ಲಕ್ಷಣಗಳು ಕಾಣ್ತಾ ಇಲ್ಲ. ಕಾರಣ ಇಷ್ಟನೇ ಅಲ್ಲ ರೀ, ನೀವು ಸರಿಯಾದಂಥ ಸೌಕರ್ಯಗಳನ್ನು ಒದಗಿಸದೆ ಈಗ ಟೋಲ್ ವಸೂಲಿ ಮುಂದಾಗ್ತಾ ಇದ್ರೆ ಇದನ್ನು ವಸೂಲಿ ಅನ್ಬೇಕಾ, ಸುಲಿಗೆ ಅನ್ಬೇಕಾ, ದರೋಡೆ ಅನ್ಬೇಕಾ, ಏನು ಹೇಳಬೇಕು ಅನ್ನುವ ಪ್ರಶ್ನೆಗಳು ಸಹಜವಾಗಿ ವಾಹನ ಸವಾರರಲ್ಲಿ ವ್ಯಕ್ತವಾಗ್ತಾ ಇರ್ತವೆ. ನೋಡ್ತಾ ಇದ್ರಿ, ಒಂದು ಕಡೆ ಭದ್ರತೆಯನ್ನು ಕೊಡಬೇಕು, ಇನ್ನೊಂದು ಕಡೆ ಧಿಕ್ಕಾರದ ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ. ಹೀಗಾಗಿ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಸುಗಮ ಸಂಚಾರಕ್ಕಿಂತ ಹೆಚ್ಚಾಗಿ ಟೋಲ್ ದಂಗಲ್ ಬಹಳ ತೀವ್ರತೆಯನ್ನು ಪಡೀತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನನ್ನ ಸಹೋದ್ಯೋಗಿ ಪ್ರವೀಣ್ ಗೌಡ, ಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರವೀಣ್, ಟೋಲ್ ದಂಗಲ್ ನಿಲ್ಲೋ ಲಕ್ಷಣಗಳು ಕಾಣ್ತಾ ಇಲ್ಲ, ಈಗ ಇದಕ್ಕೆ ಯಾವ ರೀತಿ ಸ್ಪಂದನೆ ವ್ಯಕ್ತವಾಗ್ತಾ ಇದೆ, ಯಾವ ಇಂಟೆನ್ಸಿಟಿಯನ್ನು ಪಡೆದುಕೊಳ್ತಾ ಇದೆ, ಇದರಲ್ಲಿ ಚುನಾವಣೆಯ ಬೇಗೆ ಚುನಾವಣೆಯ ಕಾವು ಕೂಡ ಜಾಸ್ತಿ ಆಗೋದ್ರಿಂದ ಯಾವ ಪರಿಣಾಮಗಳನ್ನು ಪಡೆದುಕೊಳ್ಬಹುದು? ಎಸ್ ಕುಡಿ ಗೋ ಹೆಡ್ ಪ್ರವೀಣ್. ಹೆಸರಾಗ ಸೂರ್ಯ, ಬೆಂಗಳೂರು ಮೈಸೂರು ಹೆದ್ದಾರಿ ಉದ್ಘಾಟನೆ ಆದ ನಂತರ ದಿನಕ್ಕೊಂದು ಪ್ರತಿಭಟನೆಗಳು ನಿರಂತರವಾಗಿ ನಡೀತಾನೆ ಇರುವಂಥದ್ದು. ಕಳೆದ 14ನೇ ತಾರೀಕು ಟೋಲ್ ಸಂಗ್ರಹಕ್ಕೆ ನ್ಯಾಷನಲ್ ಹೈವೇ ಮುಂದಾಯಿತು. ಆ ನಿಟ್ಟಿನಲ್ಲಿ ಪ್ರತಿನಿತ್ಯ ಕೂಡ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಬೇರೆ ಬೇರೆ ಪಕ್ಷಗಳು ಪ್ರತಿನಿತ್ಯ ಪ್ರತಿಭಟನೆ ಮಾಡ್ಕೊಂಬರ್ತಾರೆ. ಪ್ರಮುಖವಾಗಿ NHAಯಲ್ಲಿ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿದ ನಂತರ ನೀವು ಟೋಲನ್ನು ಸಂಗ್ರಹ ಮಾಡಬೇಕು, ಜೊತೆಗೆ ಸರ್ವಿಸ್ ರಸ್ತೆಗಳನ್ನು ಸಂಪೂರ್ಣವಾಗಿ ವಾಹನಗಳು ಓಡಾಡಲಿಕ್ಕೆ ಮುಕ್ತವಾಗಿ ಮಾಡಿಕೊಡಬೇಕು ಅನ್ನೋಂಥದ್ದು ಇಲ್ಲಿನ ಪ್ರತಿಭಟನಾ ಆಕ್ರೋಶ. ಇವತ್ತು ಕೂಡ JDSನ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಕಣ್ಮಿಣ್ಕಿ ಟೋಲ್ ಪ್ಲಾಜಾ ಮುಂಭಾಗ ಪ್ರತಿಭಟನೆಯನ್ನು ಮಾಡ್ತಾ ಇರುವಂಥದ್ದು ನೀವು ಕೂಡ ದೃಶ್ಯಗಳಲ್ಲಿ ನೋಡ್ಬೋದು. ಏನು ಈ ಕಣ್ಮಿಣ್ಕಿ ಟೋಲ್ ಪ್ಲಾಜಾ ಏನಿದೆ, ಹೆಜ್ಜಾಲ ಬಳಿ ಬೆಳಗ್ಗೆ 11:00 ಸುಮಾರಿಗೆ JDSನ ಮುಖಂಡರುಗಳು ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು, 100 ಪೊಲೀಸರು ಕೂಡ ಇಲ್ಲಿ ಅವ್ರನ್ನ ಭದ್ರತೆಗೆ ನಿಯೋಜನೆ ಮಾಡ್ಕೊಂಡಿರುವಂಥದ್ದು. ಏನು JDSನ ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ನಾವು ಟೋಲ್ ಪ್ಲಾಜಾ ಮುಂಭಾಗ ಪ್ರತಿಭಟನೆ ಮಾಡ್ತೀವಿ, ಇಲ್ಲಿನ ಸ್ಥಳೀಯರಿಗೆ ಒಂದು ಆದ್ಯತೆಯನ್ನು ಕೊಡಬೇಕು, ಪ್ರಮುಖವಾಗಿ ಇಲ್ಲಿ ಸರ್ವಿಸ್ ರಸ್ತೆಗಳಾಗಿರ್ಬೋದು ಬೇರೆ ಬೇರೆ ಸಮಸ್ಯೆಗಳನ್ನು ಬಗೆಹರಿಸಿದ ನಂತರ ನೀವು ಟೋಲ್ ಸಂಗ್ರಹಕ್ಕೆ ಮುಂದಾಗಬೇಕು ಅನ್ನುವಂಥದ್ದು ಇವರ ಆಗ್ರಹ. ಜೊತೆಗೆ ಏನು ಪೊಲೀಸರು ಕೂಡ ಏನು ಟೋಲ್ ಸಂಗ್ರಹ ಮಾಡಲಿಕ್ಕೆ ಮುಂದಾದಂಥ ಟೋಲ್ ಪ್ಲಾಜಾ ಮುಂಭಾಗ ಮುಂದುಗ್ಲಿಕ್ಕೂ ಕೂಡ ಮುಂದಾದರು, ಆದರೆ ಪೊಲೀಸರು ಇವ್ರನ್ನ ತಡೆದಂಥ ಸಂದರ್ಭದಲ್ಲಿ ಅವ್ರನ್ನ ಪೊಲೀಸರು ತಡೆದು ಇಲ್ಲಿ ಟೋಲ್ ಪ್ಲಾಜಾ ಮುಂಭಾಗವನ್ನೇ ಕೂಡ ಕುಳಿತು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಏನು ಮೂಲಭೂತ ಸಮಸ್ಯೆಗಳನ್ನು ಆಗ್ರಹಿಸಿ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, JDSನ ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ಇವತ್ತು JDSನ ರಾಜ್ಯಾಧ್ಯಕ್ಷರಂತ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಕೂಡ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು. ಆ ನಿಟ್ಟಿನಲ್ಲಿ ಬೆಳಗ್ಗೆ 10 ಗಂಟೆಗೆ ಕೂಡ ಟೋಲ್ ಪ್ಲಾಜಾ ಮುಂಭಾಗ 100 ಸಂಖ್ಯೆಯಲ್ಲಿ JDSನ ಕಾರ್ಯಕರ್ತರು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಸದ್ಯ ಏನು ಟೋಲ್ ಪ್ಲಾಜಾ ಮುಂಭಾಗ ಮಾಡ್ತಾ ಇರೋಂಥ ಪ್ರತಿಭಟನಾಕಾರರನ್ನು ಸದ್ಯ ಇದು ಪೊಲೀಸರು ತಡೆದು ನಿಲ್ಲಿಸಿರೋದ್ರಿಂದ ಎಲ್ಲ ಒಂದು ಕಡೆ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಬೇಕು, ನಂತರ ಟೋಲ್ ಅನ್ನು ಸಂಗ್ರಹ ಮಾಡಬೇಕು. ಇಲ್ಲಿನ ಈಗ ಮೂಲಭೂತ ಸೌಕರ್ಯಗಳನ್ನ ಒದಗಿಸಲೇಬೇಕು ಮತ್ತು ಸಂಸದ ಪ್ರತಾಪ್ ಸಿಂಹ ಕೂಡ ಒಂದಷ್ಟು ಭರವಸೆಗಳನ್ನು ಕೊಟ್ಟಿದ್ರು. ಆದರೆ ಇಲ್ಲಿ ಮೇಲ್ನೋಟಕ್ಕೆ ಎಲ್ಲಿ ಕ್ರೆಡಿಟ್ ಸಂಪೂರ್ಣವಾಗಿ ಬಿಜೆಪಿಗೆ ಹೋಗುತ್ತೆ ಅದನ್ನು ನಾವು ಎನ್ಕ್ಯಾಶ್ ಮಾಡ್ಕೊಳ್ಬೇಕು, ಇದು ಸುಗಮವಾಗಿರ್ಲಿಕ್ಕೆ ಬಿಡಬಾರ್ದು ಅನ್ನೋ ಉದ್ದೇಶ ಏನಾದರೂ ಕಾಣ್ತಾ ಇದೆಯಾ ಈ ಪ್ರತಿಭಟನೆಯಲ್ಲಿ, ಈ ವಾದ ಮಾಡ್ತಾ ಇರೋರಲ್ಲಿ? ಪ್ರವೀಣ್ ರಾಘವ ಸೂರ್ಯ, ಹಿಂದೆಯಿಂದನೂ ಕೂಡ
ಬೇರೆ ಬೇರೆ ಸಂಘಟನೆಗಳಾಗಿರ್ಬೋದು ಪಕ್ಷಗಳು ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಅವರ ಒಂದು ಪ್ರಶ್ನೆ ಇದ್ದಿದ್ದೇನಂತಂದರೆ ಪ್ರತಾಪ್ ಸಿಂಹ ಅವರು ಸಂಪೂರ್ಣವಾಗಿ ಯಾಕೆ ಇದಕ್ಕೆ ಇನ್ವಾಲ್ವ್ಮೆಂಟನ್ನು ತೋರಿಸ್ತಾರೆ ಅನ್ನೋಂಥದ್ದು ಬೇರೆ ಪಕ್ಷದವರು ಏನೋ ಅವರ ಆಗ್ರಹವನ್ನು ಮಾಡ್ತಿದ್ದಾರೆ. ಯಾಕೆಂತಂದರೆ ಬೆಂಗಳೂರಿನಿಂದ ಮೈಸೂರಿಗೆ ಹೋಗುವಂಥ ಸಂದರ್ಭ ಮೂರು ಜನ ಸಂಸದರು ಬರ್ತಾರೆ, ಆದರೆ ಪ್ರತಾಪ್ ಸಿಂಹ ಅವರು ಹೆಚ್ಚಿನ ಕ್ರೆಡಿಟ್ನ ತಗೊಳ್ಳಿಕ್ಕೆ ಮುಂದಾಗಿದ್ದರು. ಆ ನಿಟ್ಟಿನಲ್ಲಿ ನಮ್ಮ ಏನು ಪ್ರತಾಪ್ ಸಿಂಹ ಅವರಿಗೆ ಹೆಚ್ಚಿನ ಕ್ರೆಡಿಟ್ ಹೋಗುತ್ತೆ, ಜೊತೆಗೆ ನಮ್ಮ ಮೇಲೆ ನೆಗೆಟಿವ್ ತಾಟ ಬರುತ್ತೆ. ಯಾಕೆಂದರೆ ಚುನಾವಣೆಯನ್ನು ಕೆಲವೇ ಕೆಲವು ತಿಂಗಳುಗಳಿರೋದ್ರಿಂದ ಅವ್ರಿಗೆ ಕ್ರೆಡಿಟ್ ಹೆಚ್ಚಾಗಿ ಹೋಗುತ್ತೆ ಅನ್ನೋಂಥದ್ದು, ಜೊತೆಗೆ ಇಲ್ಲಿ ಮೂಲಭೂತ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನು ಮೇಲೆ ಇವರು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ರಾಘವ ಸೂರ್ಯ ಗಾಟ್ ಇಟ್, ಥ್ಯಾಂಕ್ ಯು ಪ್ರವೀಣ್. ಫ್ರೀಡಮ್ ಆಪಲ್ ಕಲ್ತು ಸೋಪ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಸೋಪ್ಗಳನ್ನು 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.